ओम हिरण्यगर्भ समवर्तदाग्रे भूतस्य जातः पतिरेक आसीत् सदाधार पृथिवीन्द्या मुते मां कस्मै देवाय हविषा विधेम श्री गुरुभ्यो नमः हरिः ओम। आत्मीय प्रिय प्रेक्षक मित्ररे, ನಿಮ್ಮೆಲ್ಲರ ಜೀವನ ಕ್ಷೇಮದಾಯಕ ತೃಪ್ತಿದಾಯಕ ಲಾಭದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, 2023 ಮೇಷರಾಶಿಯ ಭವಿಷ್ಯ ಅನ್ನುವಂತಹದ್ದನ್ನು ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ವರ್ಷವಿಡೀ ನಮ್ಮ ಭವಿಷ್ಯವನ್ನು ತಿಳ್ಕೊಳ್ಬೇಕಾದ್ರೆ 9 ಗ್ರಹಗಳ ಒಂದು ಅನಾಲಿಸಿಸ್ ಮಾಡೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ನೋಡಿ, ಚಂದ್ರ ಎರಡು ಕಾಲದಿಂದಲೇ ಒಮ್ಮೆ ಬದಲಾವಣೆ ಮಾಡಿದರೆ ತಮ್ಮ ಮನೆಯನ್ನು, ಸೂರ್ಯ ಹಾಗೂ ಶುಕ್ರ ಮತ್ತು ಬುಧ ತಿಂಗಳಿಗೊಮ್ಮೆ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ತಾರೆ, ಕುಜ 45 ದಿನಗಳು ಸರಿಸುಮಾರು ಒಮ್ಮೆ ಬದಲಾವಣೆ ಮಾಡ್ತಾರೆ, ರಾಹು ಮತ್ತು ಕೇತುಗಳು 18 ತಿಂಗಳಿಗೊಮ್ಮೆ ಬದಲಾವಣೆ ಮಾಡಿದರೆ, ಗುರು 1 ವರ್ಷಕ್ಕೆ ಒಮ್ಮೆ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ತಾರೆ, ಇನ್ನು ಶನಿ 2.5 ವರ್ಷಕ್ಕೆ ಒಮ್ಮೆ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ತಾರೆ. ಹಾಗಾದರೆ ಈ ಬದಲಾವಣೆಗಳಲ್ಲಿ ನಾವು ಮುಖ್ಯವಾಗಿ ತಗೊಳ್ಬೇಕಾಗಿರ್ತಕ್ಕಂಥದ್ದು 1 ರಾಹುಕೇತು, ಇನ್ನೊಂದು ಗುರು, ಮತ್ತೊಂದು ಶನಿ. ಸರಿ, ಹಾಗಾದರೆ 2023 ಜನವರಿ 1 2023 December 31 ತನಕ ಹೇಗಿರುತ್ತೆ ಮೇಷರಾಶಿಯವ್ರಿಗೆ? ಏನಾದರೂ ಒಳ್ಳೆಯ ಫಲಗಳಿದೆಯಾ, ಕೆಟ್ಟ ಫಲಗಳಿದೆಯಾ, ಏನಾದರೂ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ ಎಲ್ಲವನ್ನು ನೋಡೋಣ. ಮೊದಲಿಗೆ ಶನಿಯ ಪ್ರಭಾವ ನೋಡಿ. ಶನಿ 2023 January 17 ತಾರೀಕು ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮಕರ ರಾಶಿನೂ ಶನಿಗೆ ಸ್ವಂತ ಮನೆಯೇ, ಕುಂಭರಾಶಿಯು ಶನಿಗೆ ಸ್ವಂತ ಮನೆಯೇ. ಸರಿ, ಹಾಗಾದರೆ ಮೇಷರಾಶಿಯವ್ರಿಗೆ ಇದರಿಂದ ಏನು ಒಳ್ಳೆಯ ಫಲನ ಕೆಟ್ಟ ಫಲನ ನೋಡಿ. January 17 ತಾರೀಕು ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡಿದ್ರು, ಪರಿಪೂರ್ಣವಾದ ಸ್ಥಾನ ಬದಲಾವಣೆಯ ಡೇಟ್ ಅಂತಂದರೆ February 10 ನಾವು ಕಾಯಲೇಬೇಕಾಗುತ್ತೆ. February 10 ಪರಿಪೂರ್ಣವಾಗಿ ಕುಂಭರಾಶಿಗೆ ಬಂದೇ ಬಿಡ್ತಾರೆ, ಇನ್ನು ಮಕರ ರಾಶಿಯ ಸಂಪರ್ಕನೇ ಇರಲ್ಲ. ಅಲ್ಲಿಗೆ 2.5 ವರ್ಷ ಕಾಲ ಕುಂಭರಾಶಿಯಲ್ಲೇ ಶನಿಯು ಸ್ಥಿತರಾಗಿರ್ತಾರೆ. ಇದು ಒಂದು ಮೇಜರ್ ವಿಚಾರ. ಸರಿ, ಹಾಗಾದರೆ ಮೇಷರಾಶಿಯವರಿಗೆ ಶನಿ ಬಂದು 10ನೇ ಭಾವದಲ್ಲಿ ಇರತಕ್ಕಂಥದ್ದು. ಇಷ್ಟು ದಿನವೂ 2.5 ವರ್ಷದಿಂದ ದಶಮಸ್ಥಾನದಲ್ಲಿದ್ದರು. ಯಾರು? ಶನಿ. ಅಂದರೆ ದಶಮಸ್ಥಾನವನ್ನು ಕರ್ಮಸ್ಥಾನ ಅಂತ ಹೇಳ್ತೀವಿ ನಾವು. ಮೇಷರಾಶಿಯವರಿಗೆ ಕೆಲಸದ ವಿಚಾರದಲ್ಲಿ ಅನುಕೂಲ ಇತ್ತು, ಯಾವುದೇ ರೀತಿಯಂಥ ಅಡ್ಡಿ ಆತಂಕಗಳು ಬರಲಿಲ್ಲ, ಸಣ್ಣ ಪುಟ್ಟ ಬಂದರೂ ಮ್ಯಾನೇಜಬಲ್ ಆಗಿತ್ತು, ಯಾವುದೇ ಥರದ ತೊಂದರೆ ಇಲ್ಲ, ಶನಿ ನಿಮಗೆ ಒಳ್ಳೆಯ ಫಲನೇ ಕೊಡ್ತಾ ಬಂದರು. ಆದರೆ ಚರಸ್ಥಿರ ದ್ವಿಸ್ವಭಾವ ಅಂತ ಹೇಳ್ತೀವಿ, ಚರರಾಶಿಗೆ ಅಂದರೆ ಚರಲಗ್ನಕ್ಕೆ ಅಥವಾ ಚರರಾಶಿಗೆ ಬಾಧಕಾಧಿಪತಿ ಯಾರು ಅಂದರೆ 11ನೇ ಮನೆ. ಈಗ 11ನೇ ಮನೆಯ ಅಧಿಪತಿ ಯಾರು? ಶನಿನೇ. 11ನೇ ಮನೆ ಅಧಿಪತಿ 11ನೇ ಮನೆಗೆ ಬರ್ತಾ ಇದ್ದಾರೆ. ಅಂದರೆ ನಿಮಗೆ ಬಾಧೆಯನ್ನು ಕೊಡುವಂಥ ಶನಿ ಬಾಧಕಾಧಿಪತಿಯಾಗಿ 11ನೇ ಮನೆ ಅಧಿಪತಿ 11ನೇ ಮನೆಯಲ್ಲಿದ್ದಾರೆ. ಹಾಗಾದರೆ ಬಾಧೆನ ಗುರುಗಳೇ, ಇನ್ನು 2.5 ವರ್ಷ ನಮಗೆ ಶನಿ ಯೋಗವನ್ನು ಕೊಡಲ್ವಾ ಅಂತಂದರೆ ಆ ಥರ ಚಿಂತನೆ ಮಾಡಬಾರ್ದು. ಅದಕ್ಕೆ ನಿಮ್ಮ ಮೂಲ ಜಾತಕದಲ್ಲಿ ಶನಿ ಎಷ್ಟು ಪರ್ಸೆಂಟ್ ಬಲ ಇದ್ದಾರೆ, ಏನಾದರೂ ಉಚ್ಚ ಸ್ಥಾನದಲ್ಲಿ ತುಲಾರಾಶಿಯಲ್ಲಿದ್ದಾರಾ, ಅಥವಾ ಮಿತ್ರನ ಮನೆ ಆಗಿರ್ತಕ್ಕಂಥ ತುಲಾರಾಶಿಯಲ್ಲೋ, ಅಥವಾ ಮಿಥುನ ರಾಶಿಯಲ್ಲೋ, ಕನ್ಯಾ ರಾಶಿಯಲ್ಲೋ, ವೃಷಭ ರಾಶಿಯಲ್ಲೋ ಇದ್ದಾರೋ, ಅಥವಾ ಸ್ವಕ್ಷೇತ್ರವಾದಂಥ ಮಕರ ಕುಂಭದಲ್ಲೇ ಇದ್ದಾರಾ, ಇವೆಲ್ಲವನ್ನು ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಇದೆಲ್ಲ ಇದ್ದರೆ ಭಾಳ ಶುಭ. ಅಕಸ್ಮಾತ್ ಶನಿ ಮೇಷರಾಶಿಯಲ್ಲೇ ಇದ್ದರೆ ನೀಚ ಸ್ಥಾನ ಆಗುತ್ತೆ. ಹೀಗೆ ನೀಚ ಸ್ಥಾನದ ದೋಷಗಳು ನಿಮಗೆ ಬರುತ್ತೆ. ಅದಕ್ಕೆ ನಿಮ್ಮ ಮೂಲ ಜಾತಕ ಭಾಳ ಮುಖ್ಯ ನೋಡಿ. ರಾಶಿಯಿಂದ 11ನೇ ಮನೆ ಅಧಿಪತಿ 11ನೇ ಮನೆ, 11th ಹೌಸ್ ಲಾರ್ಡ್ ಈಸ್ ಇನ್ 11th ಹೌಸ್. 11ನೇ ಮನೆ ಅಧಿಪತಿ 11ನೇ ಮನೆ ಇದ್ದಾಗ ನಿಮಗೆ ಶನಿಯಿಂದ ಲಾಭದಾಯಕ. ಯಾರ್ಯಾರಿಗೆ? ಮೇಷರಾಶಿಯವರಿಗೆ ಶನಿಯಿಂದ ಲಾಭಕ. ಪೊಲೀಸ್ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ, ರಕ್ಷಣಾ ಸಚಿವಾಲಯದಲ್ಲಿ ಇರ್ತಕ್ಕಂಥವ್ರಿಗೆ, ಆಮೇಲೆ ಡಿಫೆನ್ಸ್ ಸಿಸ್ಟಮ್ ಸಂಬಂಧಪಟ್ಟಂಥ ಯಾವುದೇ ನೌಕರಿ ಮಾಡಲಿ, ಅದು Class 1 ಇರಲಿ, Class 2 ಇರಲಿ, Class 3 ಇರಲಿ, ಅಥವಾ ಗೆಸ್ಟೆಡ್ ಆಫೀಸರ್ ಇರಲಿ, ಈ ಥರ ಯಾವುದೇ ಇರಲಿ, ಅಂಥವ್ರಿಗೆಲ್ಲ ಯೋಗ ಕೊಡುತ್ತೆ. ಮತ್ತು ಸಿವಿಲ್ ಇಂಜಿನಿಯರ್ಸ್ಗೆ ತುಂಬ ಒಳ್ಳೆ ಇರುತ್ತೆ. ಮೇಷರಾಶಿಯವ್ರಿಗೆ ಈ ವರ್ಷ ಸಿವಿಲ್ ಇಂಜಿನಿಯರ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮೇಷರಾಶಿಯಲ್ಲಿ ಡಾಕ್ಟರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ತುಂಬ ಅದ್ಭುತವಾದ ಫಲಗಳಿರುತ್ತೆ.
पेट्रोल प्रोडक्ट्स पेट्रोलियम बिजनेस पेट्रोल पंप एसिड केमिकल आमेले कब्बन स्मॉल स्केल इंडस्ट्रीस मीडियम स्केल इंडस्ट्रीस लार्ज स्केल इंडस्ट्रीस नडेस्तारतक्कंतवरिगेल्लरिगु शनि ओळ्ळे फल कोड्तान मेष राशियवरिगे मेलागि लिक्विडिटी संबंधपट्टंत ओंदु बिजनेस अन्नु माडंतरु लिक्विड अंद्रे नीरु अदक्के संबंधपट्टंत बिजनेस माडोरिगे जल्ली क्रशर अथवा सिमेंट ಕಬ್ಬಿಣ ಈ ತರದ ವ್ಯಾಪಾರ ಮಾಡುವಂತವರಿಗೆ ಅಂತವರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕಬ್ಬಿಣವನ್ನು ನಂಬಿಕೊಂಡಿರ್ತಕ್ಕಂಥ ಜೀವನ ಮಾಡ್ತಾ ಇರತಕ್ಕಂಥ ಮೇಷರಾಶಿಯವರಿಗೆ ಅತ್ಯಂತ ಶುಭ ಫಲ. ಸ್ವಲ್ಪ ಬಾಧಕಾಧಿಪತಿ ಬಾಧಕ ಸ್ಥಾನದಲ್ಲೇ ಇರೋದರಿಂದ ಶನಿಯ ಸ್ಮರಣೆ ನಿತ್ಯ ಮಾಡುವಂಥದ್ದು ಒಳ್ಳೆಯದು. ಇದು ತುಂಬ ಮುಖ್ಯ. ನೋಡಿ, ನಾನೊಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಒಂದು ಕುಂಡಲಿ ಸಮೀಕ್ಷೆ ಅನ್ನುವಂಥ ಪುಸ್ತಕದಲ್ಲಿ ಒಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಇದು ಜನನ ಬಂದು 10ನೇ ತಾರೀಕು ಮಧ್ಯರಾತ್ರಿ ಹುಟ್ಟಿರೋದು, 4ನೇ ತಿಂಗಳು 1964 ಅಂತಂದರೆ ಬೆಳಗಿನ ಸಮಯ 4:20 ಹುಟ್ಟಿರ್ತಕ್ಕಂಥದ್ದು. ಈ ಕುಂಡಲಿ ಸಮೀಕ್ಷೆಯಲ್ಲಿ ಶನಿ ನೋಡಿ ಇಲ್ಲಿದ್ದಾರೆ, ಶನಿ ಲಗ್ನನೂ ಕುಂಭಲಗ್ನನೇ, ಶನಿ ಇಲ್ಲಿದ್ದಾರೆ. ಯಾವಾಗ ಶನಿ ಬಂದು ಕುಂಭರಾಶಿಯಲ್ಲಿ ಇರ್ತಾರೋ ಏನು ಫಲ ಕೊಡುತ್ತೆ ಇಲ್ಲಿ ಅಂದರೆ, ರಾಶಿಯಿಂದ 11ನೇ ಮನೆಯಲ್ಲಿ ಶನಿ ಬಂದಾಗ ಕರ್ಮಾಧಿಪತಿಯಾದಂಥ ಶನಿ ಹಾಗೂ ಲಾಭಾಧಿಪತಿಯಾದಂಥ ಶನಿ ನಿಮಗೆ ಯಾವಾಗಲೂ ಕೂಡ ಒಳ್ಳೆಯ ಫಲವನ್ನು ಕೊಡ್ತಾನೆ. ಕಾರಣ ಅದು ಅವನ ಸ್ವಕ್ಷೇತ್ರ, ಲಾಭಸ್ಥಾನ ಅಂತ ಹೇಳಿದ ತಕ್ಷಣ ಆಗುತ್ತಾ, ಲಾಭ ಫಲಗಳು ಬೇಕೇ ಬೇಕು. ಈ ರೀತಿ ಕರ್ಮಾಧಿಪತಿ ಲಾಭಸ್ಥಾನದಲ್ಲಿದ್ದಾಗ ವಾಂಗ್ ಮೂಲಕ ಕರ್ಮ ಉಂಟಾಗುತ್ತೆ, ಅಂದರೆ ನಿಮ್ಮ ಮಾತುಗಳಿಂದ ಬಲ ಸಿಗುತ್ತೆ. ಜಾತಕರು, ನಾನೀಗಾಗಲೇ ಹೇಳಿದೆ, ಒಳ್ಳೆ ಅದ್ಭುತವಾದಂಥ ಕೆಲವೊಂದು ವೃತ್ತಿಗಳಲ್ಲಿ ನಿಮಗೆ ಯೋಗವು ಸಿಗುತ್ತೆ. ಅದಲ್ಲದೆ ಟೀಚರ್ಸ್ಗೆ ಪ್ರೊಫೆಸರ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಪರಿವರ್ತನೆ ತುಂಬ ಅದ್ಭುತವಾದಂಥ ಯೋಗ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಅದಲ್ಲದೆ ಸಂಸದೀಯ ವಿಚಾರಗಳಲ್ಲಿ, ಶಾಸನ ಸಭೆಗಳಲ್ಲಿ, ರಾಜಕೀಯ ವ್ಯಕ್ತಿಗಳಲ್ಲಿ ಮೇಷರಾಶಿಯವರಿಗೆ ತುಂಬ ಉತ್ತಮ ಫಲ ಇದೆ. ಮತ್ತು ಶುಭಗ್ರಹದಿಂದ ಕೂಡಿದ್ರೆ, ಅಂದರೆ ಶುಭಗ್ರಹ ಯಾರಾದರೂ ಒಬ್ಬರು ಬಂದರೆ ಶನಿ ಜೊತೆಗೆ, ಮತ್ತಷ್ಟು ಫಲ ಸಿಗುತ್ತೆ. ಅದಲ್ಲದೆ ಚಂದ್ರ ಪ್ರತಿ 15 ದಿನಕ್ಕೊಮ್ಮೆ ಬಂದು ಹೋಗ್ತಾ ಇರ್ತಾನೆ ಶನಿ ಜೊತೆಗೆ. ಆಗ ಬಂದಾಗೆಲ್ಲ ಒಂದೊಂದು ಶುಭ ಸಮಾಚಾರ ನಿಮಗೆ ಕೇಳಿಸ್ತಾ ಇರುತ್ತೆ. ಮತ್ತು ಅದ್ಭುತವಾದಂಥ ಯೋಗ ಅನ್ನುವಂಥದ್ದು ಶನಿ ಪರಮಾತ್ಮ ನಿಮಗೆ ಕೊಡ್ತಾರೆ. ಯಾವುದೇ ಸಂಶಯ ಬೇಡ. ಲಾಭಾಧಿಪತಿ ಲಾಭಸ್ಥಾನದಲ್ಲಿದ್ದರೆ ಲಾಭವನ್ನೇ ಕೊಡ್ತಾರೆ. ಶನಿಯಿಂದ 2023ನೇ ಇಸವಿಯಲ್ಲಿ ಮೇಷರಾಶಿಯವರಿಗೆ ಸಂಪೂರ್ಣ ಲಾಭದಾಯಕ. ಆದರೆ ಒಂದು ವಿಚಾರ, ಯಾವಾಗ ನಿಮಗೆ ಚರಲಗ್ನಕ್ಕೆ ಅಥವಾ ಚರರಾಶಿಗೆ ಬಾಧಕಾಧಿಪತಿ 11ನೇ ಮನೆ ಆಗ್ತಾರೋ ಶನಿ ನಿಮಗೆ ಬಾಧೆ ಕೊಡೋನೂ ಹೌದು. ಹಾಗಾಗಿ ನೀವು ಒಳ್ಳೆಯ ಮಾರ್ಗದಲ್ಲಿ ಹೋಗಿ, ಒಳ್ಳೆಯ ಮಾರ್ಗದಲ್ಲಿ ಹೋದರೆ ಸದಾಕಾಲ ನಿಮಗೆ ಶನಿ ಬಹು ಉತ್ತಮವಾದ ಫಲವನ್ನೇ ಕೊಡ್ತಾನೆ. ಯಾವುದೇ ಥರದ ಕೆಟ್ಟದ್ದು ಕೊಡೋಕ್ಕಾಗಲ್ಲ. ಹಾಗಾಗಿ ಶನಿ ಪರಮಾತ್ಮನ ದೇವಾಲಯವನ್ನು ಪ್ರತಿ ಶನಿವಾರ ದರ್ಶನ ಮಾಡುವಂಥದ್ದು ಮೇಷರಾಶಿಯವರಿಗೆ ಅದ್ಭುತವಾದಂಥ ಯೋಗ ಫಲ. ಇದು ಶನಿಯ ಒಂದು ಸ್ಥಾನದಿಂದ. ನಾನು ಹೇಳಿರೋದು ಪೂರ್ತಿ ವರ್ಷ ಪೂರ್ತಿ ಹೇಳಿದಿರೋದು, ಯಾವುದೋ ಒಂದು ಮಾಸ ಭವಿಷ್ಯನೋ ಅಥವಾ ಅಲ್ಲ, ಈ ವರ್ಷ ಪೂರ್ತಿ ಅಷ್ಟೇ ಶನಿ ನಿಮಗೆ 11ನೇ ಮನೆಯಲ್ಲಿ ಇರ್ತಾರೆ. ಅಲ್ಲಿಗೆ ಆಯಿತು ಶನಿಯ ಬಗ್ಗೆ. ಇನ್ನು ಗುರುವಿನ ವಿಚಾರ ತಿಳ್ಕೊಳ್ಳೋಣ. ಗುರು 21ನೇ ತಾರೀಕು 4ನೇ ತಿಂಗಳು 2023ಕ್ಕೆ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ತಾರೆ. ಈಗಾಗಲೇ ಮೀನರಾಶಿಯಲ್ಲಿದ್ದಂಥ ಗುರು ಮೇಷರಾಶಿಗೆ ಬರ್ತಾರೆ. ಇದೊಂದು ವಿಶೇಷವಾದಂಥ ಸಂಗತಿ. ಗುರು ಮೇಷರಾಶಿ. ಈಗ ನಾವು ಯಾವ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೀವಿ? ಮೇಷರಾಶಿ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಯಾವಾಗ ಗುರು ಮೇಷರಾಶಿಯಲ್ಲಿ ಇರ್ತಾರೋ ಅಂಥವರಿಗೆ ಏನು ಫಲ? ಮೇಷರಾಶಿಗೆ ಅಧಿಪತಿ ಯಾರು? ಕುಜ. ಕುಜನಿಗೆ ಮತ್ತು ಗುರುವಿಗೆ ಏನು ಸಂಬಂಧ? ಮಿತ್ರ ಸಂಬಂಧ. ಕೇಂದ್ರಾಧಿಪತಯ ಸೌಮ್ಯ ನ ದಿಶಂತು ಶುಭಂ ಫಲಂ ಕ್ರೂರ ನೈವ ಶುಭಂ ಕುರ್ಯು ಶುಭದಾಶ್ಚ ತ್ರಿಕೋಣಪಾಹ. ತ್ರಿಕೋಣಾಧಿಪತಿಗಳು ಯಾವಾಗಲೂ ಶುಭ ಫಲವನ್ನೇ ಕೊಡಬೇಕು, ಶುಭ ಫಲವನ್ನೇ ಕೊಡ್ತಾರೆ. ಜನ್ಮಗುರು ಮಹಾ ದುಃಖಂ ಅಂತ ಎಷ್ಟೋ ಜನ ಹೇಳ್ತಾರೆ. ಬಟ್ ಗೋಚಾರದ ವಿಚಾರವಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಗುರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂದರೆ ನಿಮ್ಮ ರಾಶಿಯಾಧಿಪತಿಗೆ ಮಿತ್ರ. ಗುರುವಿಂದ ನಿಮ್ಗೆ ಏನೇನು ಫಲ ಅಂದರೆ, ಶುಭ ಕಾರ್ಯಗಳು ಮೇಷರಾಶಿಯವರಿಗೆ ನಡೆಯುತ್ತೆ. ಒಂದು ವರ್ಷ ಕಾಲ ಗುರು ಅಲ್ಲೇ ಇರ್ತಾರೆ, ಶುಭ ಕಾರ್ಯಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಗುರು ಬದಲಾವಣೆ ಆದಮೇಲೆ ಮೇಷರಾಶಿಯವರಿಗೆ ಅತ್ಯುತ್ತಮ ಫಲ. ಈ ಹಿಂದೆ 12ನೇ ಮನೆಯಲ್ಲಿದ್ದರು, ವ್ಯಯಸ್ಥಾನದಲ್ಲಿದ್ದರು, ನಷ್ಟಸ್ಥಾನ ಕಳ್ಕೊಳ್ಳೋ ಸ್ಥಾನದಲ್ಲಿದ್ದರು, ಹೌಸ್ ಆಫ್ ಲಾಸಲ್ಲಿದ್ದರು, ಈಗ ನಿಮ್ಮ ರಾಶಿಯಲ್ಲೇ ಇದ್ದಾರೆ ಗುರು. ಗುರುವಿಂದ ಯಾವುದಾದ್ರೂ ಕೆಟ್ಟದಾಗುತ್ತಾ? ಖಂಡಿದ್ದೀರಾ? ಕೇಳಿದ್ದೀರಾ? ಖಂಡಿತ ಇಲ್ಲ, ಗುರುವಿಂದ ಕೆಟ್ಟದಾಗದೇ ಇಲ್ಲ, ಆಗಬಾರ್ದು.
ಯಾವಾಗ ಗುರು ನಿಮ್ಮ ರಾಶಿಗೆ ಬರ್ತಾರೋ ಅತ್ಯುತ್ತಮವಾದಂತ ಫಲವನ್ನ ಕೊಡೋದರಲ್ಲಿ ಡೌಟೇ ಇಲ್ಲ ವೀಕ್ಷಕರೇ ಅದರ ಸಲುವಾಗಿ ಹೇಳೋದಾದರೆ ಗುರು ಸಂತಾನಕಾರಕ ಗುರು ಪುತ್ರಕಾರಕ ಗುರು ಶುಭಕಾರ್ಯಕ್ಕೆ ಕಾರಕ ಎಲ್ಲಾ ಕೆಲಸದಲ್ಲೂ ದಿಗ್ವಿಜಯವನ್ನು ಮಾಡಬೇಕಾದರೆ ಗುರು ಬಲ ಬೇಕು ಗುರು ಬಲ ಇದೆಯೋ ಇಲ್ಲವೋ ಎರಡನೇ ಪ್ರಶ್ನೆ ಒಟ್ಟು ಮೇಷ ರಾಶಿಯವರಿಗೆ ಅತ್ಯಂತ ಶುಭ ಕಾರಣ ಗುರು ಬರ್ತಾ ಇದ್ದಾರೆ ಮಿತ್ರ ಬಂದಾಗ ಸ್ವಲ್ಪ ಪಾಸಿಟಿವ್ ಜಾಸ್ತಿ ಇರುತ್ತೆ ನಾನು ಈಗಾಗಲೇ ಹೇಳಿದಂಗೆ ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಶುಭ ಫಲ ಹಾಗೂ ಈ ಶುಭ ಕಾರ್ಯಗಳು ನಡೆಯುವಂಥದ್ದು ಎಷ್ಟೋ ದಿನದಿಂದ ಆಗದೇ ಇರೋಂಥ ಕೆಲಸಗಳೆಲ್ಲ ಆಗೋದು ಆಮೇಲೆ ಇನ್ನೊಂದು ಮರ್ತೆ ವಿಶೇಷವಾದಂಥದ್ದೇನೋ ಗುರು ಧನಕಾರಕ ದುಡ್ಡಿಗೆ ಅಧಿಪತಿ ಧನಕಾರಕ ಆದ್ದರಿಂದ ನಿಮಗೆ ಹಣವನ್ನು ಹೆಚ್ಚಾಗಿ ಕೊಡ್ತಾನೆ ನಿಮ್ಮ ಕಷ್ಟಾರ್ಜಿತ ಫಲಗಳನ್ನು ತುಂಬ ಚೆನ್ನಾಗಿ ಕೊಡ್ತಾನೆ ಅದನ್ನು ನೀವು ಯುಟಿಲೈಸ್ ಮಾಡಬೇಕು ಆದರೆ ಇದು ಒಂದು ಮಾತ್ರ ನಾನು ನಿಮ್ಗೆ ಹೇಳ್ತೀನಿ ಏಪ್ರಿಲಲ್ಲಿ ಚೇಂಜ್ ಆಗ್ತಾ ಇದ್ದಾರೆ 21ನೇ ತಾರೀಕು ಚೇಂಜ್ ಆಗ್ತಾರೆ ಮೇ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಈ 6 ತಿಂಗಳು ಗುರು ರಾಹು ಜೊತೆ ಸೇರಿ ಇರ್ತಾರೆ ಇದೊಂದು ಇಂಪಾರ್ಟೆಂಟ್ ವಿಷಯ ಅದನ್ನೊಂದು ಗುರು ದೋಷ ಅಂತ ಹೇಳ್ತೀವಿ ಹೇಳಬಾರ್ದು ನಾನು ಮೀಡಿಯಾದಲ್ಲಿ ಅದನ್ನು ಆ ಒಂದು ದೋಷದ ಹೆಸರು ಹೇಳಬಾರ್ದು ಗುರು ರಾಹು ಒಟ್ಟಿಗೆ ಇದ್ದರೆ ಒಂದು ದೋಷ ಬರುತ್ತೆ ಆ ದೋಷ ನಿಮಗೆ ಬರುತ್ತೆ ಮೇಷರಾಶಿಯವ್ರಿಗೆ ಈ 6 ತಿಂಗಳಲ್ಲಿ ಏನು ನಡಿಬೋದು ಅಪವಾದ ಬರ್ಬೋದು ಅಪನಿಂದನೆ ಬರ್ಬೋದು ನೀವು ಮಾಡದಿರೋಂಥ ಕೆಲಸಕ್ಕೆ ತಲೆ ಬಗ್ಗಿಸುವಂಥ ಪರಿಸ್ಥಿತಿ ಬರ್ಬೋದು ಕೆಟ್ಟ ಚಟಗಳು ನಿಮಗೆ ಅಭ್ಯಾಸ ಆಗ್ಬೋದು ಕೆಟ್ಟ ಮಾರ್ಗವನ್ನು ನೀವು ಚೂಸ್ ಮಾಡ್ಬೋದು ಈ ಥರದೆಲ್ಲ ಆಗುವಂಥ ಸಾಧ್ಯತೆ ಇರುತ್ತೆ ಅದೆಲ್ಲ ನೀವೇ ಕಂಟ್ರೋಲ್ ಮಾಡಬೇಕು ಅದಕ್ಕೆ ನೀವು ದುರ್ಗೆಯನ್ನು ಯಾಕಂದರೆ ರಾಹು ಅಧಿಪತಿ ದುರ್ಗಾ ಆದ್ದರಿಂದ ದುರ್ಗೆಯನ್ನು ಆರಾಧನೆ ಮಾಡುವಂಥದ್ದು ಭಾಳ ಒಳ್ಳೆಯದು ಗುರುಯಿಂದನೂ ನಿಮಗೆ ಶುಭ ಫಲ ಇದೆ ಬಟ್ 6 ತಿಂಗಳು ಭಾಳ ಹುಷಾರಾಗಿ ಇರಬೇಕು ಇನ್ನು ಅಕ್ಟೋಬರ್ ತಿಂಗಳಲ್ಲಿ ರಾಹು ಅಪ್ರದಕ್ಷಿಣೆ ಅಂದರೆ ಮೇಷರಾಶಿಯಿಂದ ಮೀನರಾಶಿಗೆ ಹೋಗ್ತಾರೆ ಕೇತು ತುಲಾರಾಶಿಯಿಂದ ಕನ್ಯಾರಾಶಿಗೆ ಹೋಗ್ತಾರೆ ಇಷ್ಟು ದಿನ ಮೇಷರಾಶಿಯಲ್ಲಿ ರಾಹು ಇದೆ ಎಚ್ಚರಿಕೆ ಏಳನೇ ಮನೆಯಲ್ಲಿ ಕೇತು ಇದೆ ಮದುವೆಯಲ್ಲಿ ತೊಂದರೆ ಆಗುತ್ತೆ ಡಿವೋರ್ಸ್ ಆಗುತ್ತೆ ಸತಿಪತಿಗಳ ಮಧ್ಯೆ ವೈಮನಸ್ಯ ಆಗುತ್ತೆ ಜಗಳಗಳಾಗುತ್ತೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಹಾಳಾಗುತ್ತೆ ಪಾರ್ಟ್ನರ್ ಮೋಸ ಮಾಡ್ತಾರೆ ದುಡ್ಡು ಮೋಸ ಹೋಗುತ್ತೆ ಈ ಥರದಲ್ಲಿ ಹಲವಾರು ಮೇಷರಾಶಿಯರು ಕೇಳಿಸ್ಕೊಂಡು ಜೀವನ ವಿರಕ್ತಿ ಆಗಿಬಿಟ್ಟಿದೆ ಆದರೆ ಈಗ ಆ ಥರ ಇಲ್ಲ ರಾಹು ನಿಮ್ಮನ್ನು ಬಿಟ್ಟು ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ರಾಶಿನ ಬಿಟ್ಟು ಹಿಂದಿನ ರಾಶಿಗೆ ಹೊರಟೋಗ್ತಾರೆ ಅಂದರೆ ಮೀನರಾಶಿಗೆ ಬಂದುಬಿಡ್ತಾರೆ 12ನೇ ಮನೆ ರಾಹು ಒಳ್ಳೆಯ ಫಲ ಕೊಡ್ತಾರೆ ಪಾಪಗ್ರಹಗಳು ಪಾಪಸ್ಥಾನದಲ್ಲಿ ಇರಬೇಕು 6ನೇ ಮನೆಯಲ್ಲಿ ಕೇತು ಇರ್ತಾರೆ ರೋಗಸ್ಥಾನದಲ್ಲಿ ಅದು ಕೂಡ 6ನೇ ಮನೆಯೂ ಕೂಡ ಕೆಟ್ಟ ಸ್ಥಾನ ಕೆಟ್ಟ ಸ್ಥಾನದಲ್ಲಿ ಕೆಟ್ಟ ಗ್ರಹಗಳಿದ್ರೆ ಒಳ್ಳೆಯದು ರಾಹು ಕೇತುಗಳಿಂದ ಕೂಡ ನಿಮಗೆ ಯಾವುದೇ ಸಮಸ್ಯೆ ಇಲ್ಲ ಯಾವುದೇ ಪರಿಹಾರಗಳು ಬೇಕಾಗಿಲ್ಲ ಒಟ್ಟಾರೆ ಹೇಳೋದಾದರೆ ಮೇಷರಾಶಿಯವರಿಗೆ ಶನಿ ದೇವಸ್ಥಾನಕ್ಕೆ ಹೋಗೋದು ಮಾತ್ರ ಬಿಡಬೇಡಿ ಎರಡನೇದು 6 ತಿಂಗಳು ಗುರು ರಾಹು ಒಟ್ಟಿಗೆ ಇರೋದ್ರಿಂದ ಏಪ್ರಿಲಿಂದ ಅಕ್ಟೋಬರ್ವರೆಗೂ ಸ್ವಲ್ಪ ಅಪವಾದ ಅಪನಿಂದನೆ ಕೆಟ್ಟ ಚಟಗಳು ಈ ಥರದಲ್ಲಿ ಹುಷಾರಾಗಿರಿ ಅದಾದಮೇಲೆ 12ನೇ ಮನೆಗೆ ರಾಹು ಬಂದಮೇಲೆ 6ನೇ ಮನೆ ಕೇತು ಬಂದಮೇಲೆ ಯಾವ ಥರದ ಡಿಸ್ಟರ್ಬೆನ್ಸ್ ಇಲ್ಲ ಅದೇ ಕುಂಡಲಿ ಸಮೀಕ್ಷೆಯಲ್ಲಿ ನಾನು ಇನ್ನೊಂದು ಕುಂಡಲಿ ತೋರಿಸ್ತೀನಿ ನೋಡಿ ಗುರು ಮೇಷರಾಶಿಯಲ್ಲಿದ್ದಾಗ ಏನು ಫಲ ಅನ್ನುವಂಥದ್ದು ಹೇಳುತ್ತೆ ಗುರು ಮೇಷರಾಶಿಯಲ್ಲಿದ್ದರೆ ನಿಮಗೆ ಅಪೇಕ್ಷಿತ ಸಂತಾನ ಪ್ರಾಪ್ತಿ ಶುಭ ಒಳ್ಳೆಯ ಉದ್ಯೋಗ ಒಳ್ಳೆಯ ಪರಿವರ್ತನೆ ಮತ್ತು ಶುಭಗ್ರಹಗಳ ದೃಷ್ಟಿ ಇದ್ದಾಗ ಮತ್ತಷ್ಟು ಶುಭ ಹಿರಿಯರ ಆಸ್ತಿ ಸೇರುವಂಥದ್ದು ಬುಧ ರವಿ ಸಂಯೋಗ ಆದಾಗ ಇನ್ನೊಂದಷ್ಟು ಮತ್ತಷ್ಟು ಶುಭ ಫಲ ಮತ್ತು ಗುರುಕ್ಷೇತ್ರದ ಫಲ ನಿಮಗೆ ಅಭಿವೃದ್ಧಿ ಆಗುತ್ತೆ ಗುರು ದರ್ಶನ ಆಗುತ್ತೆ ಮತ್ತು ಯಾವುದೇ ಥರದ ಸಮಸ್ಯೆಗಳು ಕಾಣೋದಿಲ್ಲ ಶತ್ರುಗಳು ನಿಗ್ರಹ ಆಗ್ತಾರೆ ರೋಗಗಳು ನಿವೃತ್ತಿ ಆಗುತ್ತೆ ಮತ್ತು ಯಾರದೇ ಒಂದು ಶಕ್ತಿ ಕುಗ್ಗೋದಿದ್ದರೆ ಅಥವಾ ದೇಹದಲ್ಲಿ ಶಕ್ತಿ ಕಡಿಮೆ ಆಗ್ತಿದ್ರೆ ಅಂಥವ್ರಿಗೆ ಶಕ್ತಿ ವೃದ್ಧಿ ಆಗುತ್ತೆ ವೀರ್ಯ ಬಲ ಪ್ರಾಪ್ತಿಯಾಗುತ್ತೆ ಯಾವುದೇ ಥರದ ಅಡ್ಡಿ ಆತಂಕಗಳು ಬರಲ್ಲ ಸ್ವಲ್ಪ ಮಟ್ಟಿಗೆ ಮುಂದಿನ ಜೀವನದ ನಿರ್ಧಾರಗಳನ್ನು ತಗೊಳ್ತೀರಾ ಇವೆಲ್ಲವೂ ಗುರುವಿಂದ ಪ್ರಾಪ್ತಿಯಾಗುತ್ತೆ ರಾಹು ಕೇತುವು ಶಾಂತಿ ಬೇಡ ಗುರು ಮತ್ತು ರಾಹು ಇದ್ದಾಗ ಸ್ವಲ್ಪ ಎಚ್ಚರ ಇರಿ ಶನಿಗೆ ನಮಸ್ಕಾರವನ್ನು ಮಾಡಿ ಇಷ್ಟು ಬಿಟ್ಟರೆ ಬೇರೆ ಯಾವುದೂ ಥರದ ದೋಷಗಳು ಯಾವುದೇ ಥರದ ಸಮಸ್ಯೆಗಳು ಜಾತಕದಲ್ಲಿ ಈ ಗೋಚಾರ ಸ್ಥಿತಿಯಲ್ಲಿ ಮೇಷರಾಶಿಯವರಿಗೆ ಕಾಣ್ತಾ ಇಲ್ಲ ಆಯಾ ತಿಂಗಳದ್ದು ಒಂದು ನಾನು ನಿಮಗೆ ತಿಳಿಸ್ಕೊಂಡು ಹೋಗ್ತೀನಲ್ವಾ ಮಾಸ ಭವಿಷ್ಯದಲ್ಲಿ ಅದನ್ನು ನೀವು ತಿಳ್ಕೊಬೋದು ಯಾವುದೇ ಥರ ಟೆನ್ಷನ್ ತೊಗೊಬಿಡಿ ಮೇಷರಾಶಿ 2023ನೇ ಇಸ್ವಿಯಲ್ಲಿ ಅತ್ಯಂತ ಸಂತೋಷ ಪಡುವಂತಹ ಮಾಸ ವರ್ಷ ದಿನ ವಾರ ಆಗುತ್ತೆ ನಿಮಗೆ ಹಾಗಾಗಿ 2023ನಂಥದ್ದು ಒಂದು ಚಿನ್ನದಂತಹ ಸಂದರ್ಭ ಆ ಚಿನ್ನವನ್ನು ನೀವು ಪಡ್ಕೊಂಡು ಬಂಗಾರದ ಮನುಷ್ಯರಾಗ್ರಿ ಅದರಿಂದ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ ಯಾವ ದೋಷವೂ ಯಾವ ಪರಿಹಾರವೂ ಬೇಡ ಯಾವುದು ಸಮಸ್ಯೆಗಳಾಗ್ತಾ ಇದೆ ಅಂತಂದರೆ ಒಮ್ಮೆ ನಿಮ್ಮ ಮೂಲ ಜಾತಕವನ್ನು ನುರಿತ ಜ್ಯೋತಿಷ್ಯರಿಗೆ ತೋರಿಸಿ ಹೈಯರ್ ಅಸ್ಟ್ರಾಲಜಿ ಪ್ರೊಡಿಕ್ಷನ್ಸನ್ನು ಮಾಡಿಕೊಂಡು ಏನಾದರೂ ಪರಿಹಾರ ಬೇಕಾದ್ರೆ ಮಾಡ್ಕೊಳ್ಳಿ ಅದರಿಂದ ಮತ್ತಷ್ಟು ಲಾಭವನ್ನು ಪಡಿತೀರಾ ನೀವು ಸಂತೋಷವಾಗಿರಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ ಸಂತೋಷವಾಗಿಯೇ ಇರ್ತೀರಾ ನನಗೆ ಬಂದು ಹೇಳ್ತೀರಾ ಗುರುಗಳೇ ಸಂತೋಷವಾಗಿದ್ದೀನಿ 2023ರಲ್ಲಿ ನನಗೆಲ್ಲ ಒಳ್ಳೇದಾಗಿದೆ ಅಂತ ಹೇಳ್ತೀರಾ ನಾನು ಕೂಡ ಖುಷಿಪಡ್ತೀನಿ ವೀಕ್ಷಕರೇ ನೋಡಿದ್ರಲ್ಲ 2023ನೇ ಇಸ್ವಿಯ ಮೇಷರಾಶಿಯ ವರ್ಷ ಭವಿಷ್ಯದ ಫಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ
ಮಾಡಿ ಮುಖ್ಯವಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮಗಿರಲಿ ಅಂತ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಾ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು.